ಕರ್ನಾಟಕ ಸರ್ಕಾರ, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್, ವಿವಿಧ ಪಂಚಾಯತ್ಗಳ ಆಶ್ರಯದಲ್ಲಿ ಹಾಗೂ ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾ ಭರಶೆಟ್ಟಿ ಅಧ್ಯಕ್ಷತೆಯಲ್ಲಿ ಬೃಹತ್ ಜನಸ್ಪಂದನ ಕಾರ್ಯಕ್ರಮ ಮಂಗಳೂರಿನ ಗುರುಪುರದ ಎಡಪದವಿನಲ್ಲಿ ನಡೆಯಿತು. ಈ ಸಂದರ್ಭ ಮಾತನಾಡಿದ ಶಾಸಕ ಡಾ ಭರಶೆಟ್ಟಿ, ಗುರುಪುರ ಪ್ರದೇಶಕ್ಕೆ ಸಂಬಂಧಪಟ್ಟ ಸರ್ಕಾರದ ಎಲ್ಲಾ ಕಚೇರಿಗಳನ್ನು ಒಂದೆಡೆ ಸೇರಿಸಿ ಜನರಿಗೆ ಹಾಗೂ ಅಧಿಕಾರಿಗಳಿಗೆ ನೇರವಾಗಿ ಸಂವಾದ ನಡೆಸುವ ಸೌಲಭ್ಯ ಒದಗಿಸುವ ಕೆಲಸ ಜನಸ್ಪಂದನ ಕಾರ್ಯಕ್ರಮದಲ್ಲಿ ನಡೆಯುತ್ತೆ. ಜನರ ಬಳಿಯೇ ಹೋಗಿ ಜನರ ಕಷ್ಟಗಳಿಗೆ ಸ್ಪಂದಿಸುವ ಕಾರ್ಯಕ್ರಮ ಇದಾಗಿದೆ. ಫಲಾನುಭವಿಗಳಿಗೆ ಹಕ್ಕುಪತ್ರ, ವಿಕಲಚೇತನರಿಗೆ ವೀಲ್ ಚೇರ್ ಹಾಗೂ ಪ್ರಮಾಣ ಪತ್ರ ವಿತರಿಸೋದು, ಈ ರೀತಿಯಾಗಿ ಜನರ ಬಳಿಗೆ ಸರ್ಕಾರವನ್ನು ಕರೆತರುವ ಪ್ರಯತ್ನ ಮಾಡಲಾಗಿದೆ ಅಂತ ಹೇಳಿದರು. ಜನರ ಬಳಿಗೆ ಸರ್ಕಾರವನ್ನು ತರುವ ಒಂದು ಪ್ರಯತ್ನ, ಮತ್ತು ಜನರಿಗೆ ಬೇರೆ ಬೇರೆ ಸಮಸ್ಯೆ ಇದೆ. ಇಲೆಕ್ಷನ್ ಆದಮೇಲೆ ನಾವೇನು ಮಾಡ್ತೇವೆ, ಎಲ್ಲ ಹೋರಾಟ ಇರ್ತದೆ, ಇಲೆಕ್ಷನ್ ಆಗ್ತದೆ, ಜನ ಮತ ಹಾಕ್ತಾರೆ, ನಾವೆಲ್ಲ ಕೆಲಸ ಮಾಡ್ತೇವೆ. ಅದಾದ ನಂತರ ಜನರು ಸಹ ಸ್ವಲ್ಪ ಸುಮ್ಮನಾಗಿದ್ದು ಬಿಡ್ತಾರೆ. ಜನರಿಗೆ ಯಾವ ರೀತಿ ಯೋಜನೆಗಳು ಉಂಟು ಅದರ ಬಗ್ಗೆ ಅರಿವಿರುವುದಿಲ್ಲ. ಕೆಲವು ಸರಿ ಈ ರೀತಿ ಯೋಜನೆ ಉಂಟು, ನೀವಿದ್ರೆ ಫಲಾನುಭವಿಗಳಂತ ವಿಷಯ ಗೊತ್ತಿರೋದಿಲ್ಲ, ಮುಗ್ಧರಿರ್ತಾರೆ ಜನ. ಹಾಗೆ ಅವರ ಮನೆ ಹತ್ರ, ಅವರ ಏರಿಯಾದ ಹತ್ರ ಆಗುವಾಗ ಅಟ್ಲೀಸ್ಟ್ ಒಂದು ಇದಕ್ಕಾಗಿ ಬರ್ತದೆ, ಏನಾಗ್ತಿದ್ದು ನೋಡುವಂಥ ಕೆಲಸಕ್ಕೆ ಬಂದಾಗ ಇಲ್ಲಿ ವ್ಯವಸ್ಥೆ ಇರ್ತದೆ. ಇಲ್ಲಿ ಅರ್ಜಿಗಳನ್ನು ಸಹ ತೆಗೆದುಕೊಳ್ತೇವೆ, ಏನಾದರೂ ಬೇರೆ ಅವರು ಅರ್ಜಿ ಹಾಕಲಿಲ್ಲ, ಅರ್ಜಿಗಳನ್ನು ತೆಗೆದುಕೊಳ್ಳುವಂಥ ವ್ಯವಸ್ಥೆ ಉಂಟು. ಎಲ್ಲ ಡಿಪಾರ್ಟ್ಮೆಂಟ್ ಒಂದೊಂದು ಕೌಂಟರ್ ಉಂಟು. ಒಂದೇ ಸಮಯದಲ್ಲಿ, ಒಂದೇ ದಿನದಲ್ಲಿ, ಕ್ಲಪ್ತ ಸಮಯದಲ್ಲಿ ಇಲ್ಲಿ ಅರ್ಜಿ ಸ್ವೀಕಾರ ಮಾಡುವುದಿರ್ಬೋದು, ಅರ್ಹ ಫಲಾನುಭವಿಗಳಿಗೆ ಅದೆಷ್ಟು ವರ್ಷಗಳಿಂದ ಹಕ್ಕುಪತ್ರದ ಒಂದು ನಿವಾರಣೆಯನ್ನು ಇಲ್ಲಿ ಮಾಡುವಂಥ ಹಕ್ಕುಪತ್ರ ವಿತರಣೆ ಇರ್ಬೋದು, ವಿಕಲಚೇತನರಿಗೆ ಸಾಧನ ಸಲಕರಣೆಗಳ ಜೊತೆ ಒಂದಲ್ಲ ಒಂದು ರೀತಿಯ ಸರ್ಕಾರದ ಏನೆಲ್ಲ ಯೋಜನೆಗಳಿದೆ, ಆ ಯೋಜನೆಗಳನ್ನೆಲ್ಲ ಒಂದೇ ಸೂರಿನಡಿಯಲ್ಲಿ ಇವತ್ತಿನ ಇಡೀ ದಿನ ಇವತ್ತು